रमेश जारकिहोळी के कोविड पॉजिटिव हिन्नेलेयल्ली गोकाक तालूका मुख्य वैद्याधिकारी रवींद्र आंटनी माध्यमगळिगे रियाक्ट माडिद्दु गुरुवार रात्रि अवरु बेरे राज्यद ट्रावेल हिस्टरी इंद रमेश बंदिद्रु निन्ने रात्रि अवरन्न कोविड चेकअप गे ओळपडिसलागिद्दु रैपिड टेस्ट माडिदाग अवरिगे कोविड बंदिदे इन्नु शुगर मत्तु बिपि हेच्चागिद्दरिंद अवरन्न ऐसियुनल्लि इरिसि चिकित्सेयन्नु नीडुत्तिद्देवे अवरु इन्नु 3-4 दिन मात्र ऐसियुनल्लि इरबेकागुत्तदे एंदु माहितियन्नु नीडिद्दारे अष्टे अल्लदे महाराष्ट्र ಬೆಂಗಳೂರಿಗೆ ಹೋಗಿ ಬಂದ ಹಿಸ್ಟರಿ ರಮೇಶ್ ಅವರಲ್ಲಿದ್ದು ಕೋವಿಡ್ ವಾರ್ಡ್ ನಲ್ಲಿರುವ ಐಸಿಯು ನಲ್ಲಿ ಈಗ ರಮೇಶ್ ಜಾರಕಿಹೊಳಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ ಎಂದು ರಿಯಾಕ್ಟ್ ಮಾಡಿದ್ದಾರೆ. ರಾತ್ರಿ ಅವರು ಬೇರೆ ರಾಜ್ಯಕ್ಕೆ ಹೋಗಿ ಬಂದಿದ್ರಿಂದ ಜ್ವರ ಕೆಮ್ಮು ಇದೆ ಅಂತ ಹೇಳಿದ್ರು. ಚೆಕ್ ಮಾಡಿದ್ವಿ, ರಾಪಿಡ್ ಚೆಕ್ ಮಾಡಿದಾಗ ಪಾಸಿಟಿವ್ ಅಂತ ಬಂತು. ಸೊ ಬೇರೆ ಏನು ತೊಂದರೆ ಇದೆ ಅಂತ ಕಾರಣ ಅವ್ಗೆ ಟ್ರೀಟ್ಮೆಂಟ್ ಕೊಟ್ಟು ಹೋಮ್ ಐಸೋಲೇಷನ್ ಹೇಳಿದ್ವಿ ಇಷ್ಟೇ. ನಿನ್ನೆ ರಾತ್ರಿ ಸುಮಾರು 10 ಸುಮಾರಿಗೆ ಅವರು ಸ್ವಲ್ಪ ಉಸಿರಾಟ ತೊಂದರೆ ಅಂತ ಹೇಳಿದ್ರು. ಇನ್ಬಿಟ್ ನಮ್ಮಲ್ಲಿ ಬಂದು ಚೆಕ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ವಿ. ಎಲ್ಲ ಕೋವಿಡ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಇದೆ. ಶುಗರ್ ಬಿ ಪಿ ಜಾಸ್ತಿ ಇದೆ, ಸ್ಟೇಬಲ್ ಇದೆ. ಈಗ ಯಾವ ವಾರ್ಡ್ನಲ್ಲಿ ಇಟ್ಟಿದ್ದೀರಿ, ಜೊತೆಗೆ ಎಲ್ಲಿ ಎಷ್ಟು ದಿನಗಳ ಕಾಲ ಅವ್ರು ಇರಬೇಕಾಗತ್ತೆ? ಸದ್ಯಕ್ಕೆ ಐಸಿಯುಲ್ ಇದ್ದಾರೆ, ಅದ್ರ ಕಂಡೀಷನ್ ನೋಡ್ಕೊಂಡು ಮುಂದೆ ಯಾವಾಗ ಡಿಸ್ಚಾರ್ಜ್ ಮಾಡೋದು ಏನಂತ ಹೇಳ್ತೀವಿ. ಸರ್, ಮೊದಲಿಗೆ ಬಂದಾಗ ಏನೇನು ಸಿಂಟಮ್ಸ್ಗಳು ಇದ್ದವು ಸರ್? ಉಸಿರಾಟ ತೊಂದರೆ ಇತ್ತು, ಆಕ್ಸಿಜನ್ ಲೆವೆಲ್ ಸ್ವಲ್ಪ ಕಡಿಮೆ ಇತ್ತು, ಬಿ ಪಿ ಜಾಸ್ತಿ ಇತ್ತು. ನಿನ್ನೆ ಈಗ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಸ್ಟೇಬಲ್ ಇದ್ದಾರೆ. ಅಂದ್ರೆ ಎಷ್ಟು ದಿವಸಗಳ ಕಾಲ ಇಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿ ಇರಬೇಕಾಗತ್ತೆ? ಅವ್ರದ್ದು ಕಂಡೀಷನ್ ಹೆಂಗೆ ಇಂಪ್ರೂವ್ ಹೆಂಗೆ ಆಗುತ್ತೆ ಅದ್ರ ಮೇಲೆ ನಾವು ಮುಂದೆ ಡಿಸೈಡ್ ಮಾಡ್ತೀವಿ. ಅಟ್ಲೀಸ್ಟ್ ಈಗ ಒಂದು 3-4 ಡೇಸ್ ಆರು ಇರಬೇಕಾಗುತ್ತೆ. ಮುಂದಿನ ಒಂದು ಐಸಿಯು ಒಳಗೆ ಇದ್ದಾರೆ ಅಥವಾ ಅಂದ್ರೆ ಟ್ರಾವೆಲಿಂಗ್ ಹಿಸ್ಟ್ರಿ ಏನು ಸರ್, ಎಲ್ಲಿ ಎಲ್ಲಿಂದ ಬಂದಿದ್ದಾರೆ? ಮಹಾರಾಷ್ಟ್ರ ಬೆಂಗಳೂರಿಗೆ ಹೋಗಿ ಬಂದಿದ್ದು ಇಷ್ಟೇ ಇದ್ದರು. ಅದಕ್ಕೆ ಬೆಂಗಳೂರು ಮಹಾರಾಷ್ಟ್ರ ಎರಡು ಕೂಡ ಜಾಸ್ತಿ ಕೇಸ್ ಇರೋದ್ರಿಂದ ಅಲ್ಲ ಅಲ್ಲ ವರದಿ ಯಾವಾಗ ಬಂತು ಸರ್? ಯಾವಾಗ ಏನು ನಿನ್ನೆ ಮೊನ್ನೆ ಯಾವತ್ತು ಟೆಸ್ಟ್ ಇದಾಗಿದ್ದು? ಯಾವತ್ತು ಟೆಸ್ಟ್ ಮಾಡಿದ್ವಿ ಅವತ್ತೇ ರಿಪೋರ್ಟ್ ಬಂತು. ಅವತ್ತು ರಿಪೋರ್ಟ್ ಇಮಿಡಿಯೇಟ್ಲಿ ಬಂತು ಅವತ್ತು. ಸರಿ, ಏನೇನು ಯಾವ ರೀತಿ ಅವ್ರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ, ಎಷ್ಟು ವೈದ್ಯರು, ಜೊತೆಗೆ ಏನು ಸಿಬ್ಬಂದಿಗಳನ್ನು ಏನಾದರೂ ಸ್ಪೆಷಲ್ ಆಗಿ ಏನಾದರೂ? ಸ್ಪೆಷಲ್ ಆಗಿ ನಾವು ಕೋವಿಡ್ ವಾರ್ಡ್ಗೆ ಡ್ಯೂಟಿ ಹಾಕಿದ್ವಿ. ನಮ್ಮದು ತಜ್ಞ ವೈದ್ಯರು ಇದ್ದಾರೆ, ಅವ್ರು ನೋಡ್ತಿದ್ದಾರೆ. ಸ್ಟೇಬಲ್ ಇದ್ದಾರೆ, ಸ್ಟೇಬಲ್. ಕೋವಿಡ್ ವಾರ್ಡ್ನಲ್ಲಿ ಐಸಿಯು ಕೋವಿಡ್ ಐಸಿಯು ಕೋವಿಡ್ಗೆ ಓಹೋ ಬ್ಯೂರೋ ರಿಪೋರ್ಟ್ ಬಾ.